ನಮಸ್ಕಾರ ಆತ್ಮೀಯರೇ, ನಾನು ಚಂದ್ರಕಾಂತ್ ಎಸ್ ಇನಾಮದಾರ್. ಈ ಒಂದು ವಿಡಿಯೋದಲ್ಲಿ ತಮಗೆ SBI ಪರೀಕ್ಷೆ ತರಗತಿ ಒಳಗೆ ವಯಸ್ಸಿನ ಕುರಿತಾದ ಸಮಸ್ಯೆಗಳು, ಏಜ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ತಾವು ಆದಷ್ಟು ಈ ಒಂದು ವಿಡಿಯೋಗಳನ್ನು ಲೈಕ್ ಆ್ಯಂಡ್ ಶೇರ್ ಮಾಡಿರಿ, ಹಾಗೂ ಚಂದ್ರಕಾಂತ್ ಇನಾಮದಾರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಅಂತಕ್ಕಂಥ ಮಾತನ್ನು ತಿಳಿಸ್ತಾ ಈ ಒಂದು ಕ್ಲಾಸಿಗೆ ಅಣಿಯಾಗೋಣ. ತಾವು ಹಿಂದಿನ ತರಗತಿಯಲ್ಲಿ SBI ಪರೀಕ್ಷೆಯ ಸಿಂಪ್ಲಿಫಿಕೇಶನ್ನು, ಎವರೇಜು, ಆಮೇಲೆ ಕೋಡಿಂಗ್ ಡಿಕೋಡಿಂಗು, ಹೀಗೆ ಹತ್ತು ಹಲವಾರು ಸಮಸ್ಯೆಗಳ ಪ್ರಶ್ನೆಗಳನ್ನು ಈಗಾಗಲೇ ಬಿಡಿಸಿದ್ದೇನೆ. ತಾವು ಅವುಗಳನ್ನೆಲ್ಲ ಗಮನದಲ್ಲಿ ಇಟ್ಕೊಂಡ್ರೆ ತಮ್ಮ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಒಳಗೆ ಬಹಳ ಅನುಕೂಲ ಆಗ್ತದೆ. ಈ ಒಂದು ಏಜ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬಗ್ಗೆ ನಾ ಇಲ್ಲಿ ಇಷ್ಟು ವೇಗವಾಗಿ ಏಜ್ ರಿಲೇಟೆಡ್ ಪ್ರಾಬ್ಲಮ್ ಬಿಡಿಸ್ಲಿಕ್ಕೆ ಕಾರಣ, ನಮ್ಮ ಯೂಟ್ಯೂಬ್ನ ಒಬ್ಬ ಫ್ರೆಂಡ್ ಅವರು ರಿಕ್ವೆಸ್ಟ್ ಮಾಡಿಕೊಂಡ್ರು, ಸರ್ ಎಲ್ಲ ಸ್ವಲ್ಪ ಏಜ್ ರಿಲೇಟೆಡ್ ಪ್ರಾಬ್ಲಮ್ಸ್ನ ತಾವು ಬಿಡಿಸ್ರಿ, ಅದು ಸ್ಪರ್ಧಾತ್ಮಕ ಪರೀಕ್ಷೆ ಒಳಗೆ ಬಹಳ ಕೇಳ್ತಾ ಇದ್ದಾರೆ, ನಮ್ಗೆ ಅನುಕೂಲ ಆಗ್ತದೆ ಅಂತಕ್ಕಂಥದ್ದು. ಹಾಗಾಗಿ ಏಜ್ ರಿಲೇಟೆಡ್ ಪ್ರಾಬ್ಲಮ್ನ ನಾನು ಈಗಲೇ ಬಿಡ್ತಾ ಇದ್ದೀನಿ, ಇಲ್ಲಾಂದ್ರೆ ಸುಮಾರು ಇನ್ನೊಂದು 10 ವಿಡಿಯೋಗಳ ನಂತರ ಏಜ್ ರಿಲೇಟೆಡ್ ಪ್ರಾಬ್ಲಮ್ಸ್ನ ನಾನು ಇಲ್ಲಿ ಹಾಕ್ತಾ ಇದ್ದೆ. ಈ ಪ್ರಾಬ್ಲಮ್ಸ್ಗಳನ್ನು ನಾವು ನೋಡ್ತಾ ಹೋದಾಗ ಒಂದೇ ಮಾತು, ಇವುಗಳು ಹೆಚ್ಚಾಗಿ ನಾನು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂಥ ಪ್ರಾಬ್ಲಮ್ಸ್ಗಳನ್ನೇ ಇಲ್ಲಿ ಬಿಡಿಸ್ತಾ ಇದ್ದೇನೆ. ಹಾಗಾಗಿ ಇವನು ಗಮನದಲ್ಲಿ ಇಟ್ಕೊಂಡ್ರೆ ನಿಮ್ಗೆ ನಾಳೆ ಪರೀಕ್ಷೆಯಲ್ಲಿ ಮೇ ಬಿ ಬಹಳ ಡಾಟಾಸ್ ಚೇಂಜ್ ಮಾಡಿ ಕೊಡ್ಬೋದು, ಆದರೆ ಇವ್ ಮೆಥಡ್ ಏನಿದೆ ಸೇಮ್ ಬರ್ತದೆ ಅಂತಕ್ಕಂಥ ಒಂದು ಭಾವನೆ ನಮ್ಮದು. ಹಲವಾರು ರೀತಿಯ ವಿಭಾಗಗಳು ಪ್ರಶ್ನೆಯನ್ನು ಕೇಳ್ತಾರೆ, ಹಲವಾರು ರೀತಿಗಳು ಕೇಳ್ತಾರೆ ಇದನ್ನು. ಅದಕ್ಕೆ ಒಂದೊಂದು ವಿಧದ ಸುಮಾರು 4-5 ಪ್ರಶ್ನೆಗಳನ್ನು ಇಲ್ಲಿ ಬಿಡಿಸ್ಲಿಕ್ಕೆ ಪ್ರಯತ್ನವನ್ನು ಪಡ್ತೇನೆ ನಾನು ಈ ಸಮಯದಲ್ಲಿ. ತಾವು ಒಂದೊಂದು ಪ್ರಶ್ನೆಯನ್ನು ಅತ್ಯಂತ ಗಮನದಲ್ಲಿ ಇಟ್ಕೊಂಡು ಕೇಳಿದರೆ ಅವು ಏಜ್ ರಿಲೇಟೆಡ್ ಪ್ರಾಬ್ಲಮ್ಗಳು ತಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ FDSD IAS KAS RRB ಮುಂತಾದ ಪರೀಕ್ಷೆಯಲ್ಲೂ ಕೂಡ ಭಾಳ ಸಲೀಸಾಗಿ ಉತ್ತರಿಸ್ಬೋದು ಅಂತಕ್ಕಂಥ ಒಂದು ಭಾವನೆ. ನೋಡ್ರಿ, ಪ್ರಶ್ನೆಯನ್ನು ನೋಡೋಣ. ಸ್ವಾತಿ ಮತ್ತು ಅರುಣರ ವಯಸ್ಸಿನ ಅನುಪಾತ 2:5 ಆಗಿದೆ. 8 ವರ್ಷದ ನಂತರ ಅವರ ವಯಸ್ಸುಗಳ ಅನುಪಾತವು 1:2 ಆಗುತ್ತದೆ. ಹಾಗಾದ್ರೆ ಅರುಣರ ಈಗಿನ ವಯಸ್ಸು ಎಷ್ಟು? ಇದು CBI ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಪರಿಹಾರ ತಗೊಳ್ಳೋಣ ಫಸ್ಟ್. ಇದೆ ಪರಿಹಾರ ನೋಡ್ರಿ, ಸಮಯ ಬಹಳ ಕಡಿಮೆ ಇರ್ತದೆ, ನಾ ಇಲ್ಲೇ ಸ್ವಲ್ಪ ಸಮಯ ಜಾಸ್ತಿ ತಗೊಂಡು ಹೇಳ್ತೇನೆ ನಿಮ್ಗೆ. ಆ ನೀವು ಸಮಯ ಕಡಿಮೆ ಇರ್ತದೆ, ಡೈರೆಕ್ಟ್ ಮೆಥಡ್ಸಿಗೆ ಬರುವ ಒಂದು ಪ್ರಯತ್ನವನ್ನು ಮಾಡಿ, ಡೈರೆಕ್ಟ್ ಸ್ಟೆಪ್ಸಿಗೆ ಬರುವ ಪ್ರಯತ್ನವನ್ನು ತಾವು ಮಾಡಬೇಕು. ಸ್ವಾತಿ ಮತ್ತು ಅರುಣರ ವಯಸ್ಸಿನ ಅನುಪಾತ 2:5 ಇದರ ಅರ್ಥ ನೋಡ್ರಿ, ಸ್ವಾತಿ ಮತ್ತು ಅರುಣರ ಈಗಿನ ವಯಸ್ಸಿನ ಅನುಪಾತ 2:5. ಹಂಗಾದ್ರೆ ಹೆಂಗಾಯ್ತು, ಸ್ವಾತಿ ಮತ್ತು ಅರುಣರ ಈಗಿನ ವಯಸ್ಸು ಏನಾಯ್ತು, ಏನ್ ಕನ್ಸಿಡರ್ ಮಾಡ್ತೀರಿ ಈಗಿನ ವಯಸ್ಸು? ಎರಡು ಎಕ್ಸ್ ಮತ್ತು 5x ಅಂತ ತಗೊಂಡೆ. 2:5 ಅದ, 2x ಮತ್ತು 5x ಅಂತ ತಗೊಂಡೆ. 8 ವರ್ಷದ ನಂತರ ಅವರ ವಯಸ್ಸುಗಳ ಅನುಪಾತ 1:2 ಆಗ್ತದೆ. ಯಾವಾಗ ಆಗ್ತದೆ? 8 ವರ್ಷದ ನಂತರ ಅವರ ವಯಸ್ಸಿನ ಅನುಪಾತ ಏನಾಗ್ತದೆ? 1:2 ಆಗ್ತದೆ 8 ವರ್ಷದ ನಂತರ. ಈಗ ನನ್ನ ವಯಸ್ಸು 22 ಅದ, 8 ವರ್ಷ ಬಿಟ್ಟು ನನ್ನ ವಯಸ್ಸು ಏನಾಗ್ತದೆ ಅಂತ ಕೇಳಿದಾಗ ಏನ್ ಮಾಡ್ತೀವಿ ನಾವು, 30 ಆಗ್ತದೆ ಅಂತ ಹೇಳ್ತೀವಿ. 22 ಇದ್ದಿದ್ದಕ್ಕೆ 8 ವರ್ಷ ಕೂಡಿಸ್ತೀವಿ, 30 ಆಗ್ತದೆ ಅಂತ ಹೇಳ್ತೀವಿ. ಹಂಗ ಈಗಿನ ಇವರ ವಯಸ್ಸಿನದ 2x + 5x ಅಂತದ, 2x + 5x ಅಂತದ. 8 ವರ್ಷದ ನಂತರ ಅನುಪಾತ 1:2 ಆಗ್ತದೆ ಅಂದ್ರೆ ಇವ್ ವಯಸ್ಸಿಗೆ 8 ವರ್ಷ ಕೂಡಿಸ್ಬೇಕಿಲ್ಲ ನಾವು. ಹಾಗಾಗಿ ಆಟೋಮೆಟಿಕ್ ಏನಾಗ್ತದೆ, 2x + 8 ಸ್ವಾತಿಯವ್ರದ್ದು ವಯಸ್ಸು ಆಗ್ತದೆ 8 ವರ್ಷದ ನಂತರ. ಆಮೇಲೆ 5x + 8 ಅರುಣರ ವಯಸ್ಸು ಆಗ್ತದೆ, ಅದರ ಅನುಪಾತ ಎಲ್ಲ 1:2. ಇಲ್ಲಿ ಹೇಳ್ತೇನೆ ನೋಡ್ರಿ, ಈಗ 2:5 ಅಂದ್ರೆ ಯಾವ್ದು ಬರಿತೀವಿ ಗೊತ್ತಾ, 2/5 ಅಂತ ಬರಿತೀವಿ. 1:2 ಬಂದ್ರೆ ಯಾವ್ದು ಬರಿತೀವಿ ಗೊತ್ತಾ, 1/2 ಅಂತ ಬರಿತೀವಿ. ನಾ ಹೇಳ್ತದೆ ಈಗ 2x + 8 ಅನುಪಾತ 5x + 8 ಇಕ್ವಲ್ ಟು 1:2 ಬಂತು. ಈಗ ಇದನ್ನ ನಾವೇನ್ ಮಾಡ್ಬೇಕು, ಸಿಂಪ್ಲಿಫಿಕೇಶನ್ ಮಾಡ್ಬೇಕಂದ್ರೆ ಈ ರೀತಿಯಾದ ಫಾರ್ಮುಲ್ ಬರ್ಕೊಡ್ರಿ. ಹೆಂಗ್ ಬರ್ತದೆ, 2x + 8 / 5x + 8 ಇದು 1/2 ಗೊತ್ತಾಯ್ತಾ, 1/2 ಬರುತ್ತೆ. 1/2 ಎಲ್ಲಿದ್ದು ಅನುಪಾತ ಅವರ ಕೊಟ್ಟಾರ 1:2 ಅಂತ ಹೇಳಿ 1/2 ಮಾಡಿದ್ವಿ. ಈಗ ಓರೆ ಗುಣಾಕಾರ ಮಾಡ್ರಿ, ಈ ಕಡೆ ಭಾಗಾಕಾರದಲ್ಲಿ ಇರ್ತಕ್ಕಂಥ 2 ಈಕ್ವಲೆಂಟ್ ಚಿಹ್ನೆ ಈ ಕಡೆ ಬಂದ್ರೆ ಮೇಲ್ ಬಂದ್ರೆ ಏನಾಗ್ತದೆ, ಭಾಗಾಕಾರ ಇದ್ದು ಗುಣಾಕಾರ ಆಗ್ತದೆ. ಈ ಕಡೆ ಭಾಗಾಕಾರ ಇದ್ದು ಈ ಕಡೆ ಹೋದ್ರೆ ಗುಣಾಕಾರ ಆಗ್ತದೆ. ಒಂದ್ವೇಳೆ ಗುಣಾಕಾರ ಇದ್ದಿದ್ದು ತನ್ನ ವಿರುದ್ಧ ದಿಕ್ಕಿನಲ್ಲಿ ಬಂದ್ರೆ ಭಾಗಾಕಾರ ಆಗ್ತದೆ, ಗೊತ್ತಾಯ್ತಾ. ಭಾಗಾಕಾರ ಇದ್ದಿದ್ದು ವಿರುದ್ಧ ದಿಕ್ಕಿಗೆ ಹೋದ್ರೆ ಏನಾಗ್ತದೆ, ಗುಣಾಕಾರ ಆಗ್ತದೆ. ಗುಣಾಕಾರ ಇದ್ದು ಈ ಕಡೆ ಬಂದ್ರೆ ಭಾಗಾಕಾರ ಆಗ್ತದೆ.
ಪ್ಲಸ್ ಇದ್ದಿದ್ದು ಈ ಕಡೆ ಬಂದ್ರೆ ಮೈನಸ್ ಆಗ್ತದೆ, ಮೈನಸ್ ಇದ್ದಿದ್ದು ಈ ಕಡೆ ಬಂದ್ರೆ ಪ್ಲಸ್ ಆಗ್ತದೆ. ಅಂದ್ರೆ ಅದು ವಿರುದ್ಧ ಕ್ರಿಯೆಗಳು ನೋಡ್ರಿ. ಇದ್ರ ಬಗ್ಗೆ ಗಮನ ಇರಬೇಕು. ಈಗ ಊರೇ ಗುಣಾಕಾರ ಮಾಡ್ರಿ, ಎರಡು ಈ ಕಡೆ ಬಂತು, ಇದನ್ನ ಎರಡು ಎಕ್ಸ್ ಪ್ಲಸ್ ಎ ಅಂತ ಹಂಗೆ ಇಟ್ನ. ಇದು ಬಂದಂತದೆ, ಇದು ಐದು ಎಕ್ಸ್ ಪ್ಲಸ್ ಏಟು. ಹೌದಾ, ಐದು ಎಕ್ಸ್ ಪ್ಲಸ್ ಏಟು. ಇಲ್ಲಿ ನೋಡ್ರಿ ಗುಣಾಕಾರ ಮಾಡ್ಕೊಡ್ರಿ, ಎರಡು ಇಂಟು ಎರಡು ಎಕ್ಸ್ ಅಂದ್ರೆ ಫೋರ್ ಎಕ್ಸ್ ಪ್ಲಸ್ ಎರಡು ಎರಡು ಇಂಟು ಎಂಟು, ಪ್ಲಸ್ ಅಂತಲೇ ಪ್ಲಸ್ ಇಟ್ಟಿನಿ, ಎರಡು ಇಂಟು ಎಂಟು ಹದಿನಾರು. ಹೌದಾ, ಆಮೇಲೆ ನೋಡ್ರಿ ಒಂದು ಇಂಟು ಐದು ಎಕ್ಸ್ ಏನಾಯ್ತು, ಐದು ಎಕ್ಸ್ ಆಯ್ತು. ಹೌದಾ, ಒಂದು ಇಂಟು ಎಂಟು ಎಂಟಾಯ್ತು. ಈಗ ಸಜಾತಿಯ ಸಜಾತಿಯ ಅಕ್ಷರಗಳನ್ನ ಒಂದೆರಡು ಮಾಡ್ಕೊಡ್ರಿ. ಫಾರ್ ಎಕ್ಸಾಂಪಲ್ ನೋಡ್ರಿ, ಫೋರ್ ಎಕ್ಸ್ ಫೈವ್ ಎಕ್ಸ್ ಎರಡು ಒಂದ್ ಕಡೆ ಮಾಡ್ಕೊಡ್ರಿ, ಸಿಕ್ಸ್ಟೀನು ಏಟು ಒಂದ್ ಕಡೆ ಮಾಡ್ಕೊಡ್ರಿ. ಇದು ಇಸ್ಕೊಂಡು ಅದೇ ಇಲ್ಲೇ. ಹೌದಾ, ಹಾಗಾಗಿ ಎರಡೆರಡು ಸಜಾತಿ ಅಕ್ಷರಗಳನ್ನ ಒಂದೆರಡು ಮಾಡಿ. ಆದಷ್ಟು ಏನ್ ಮಾಡ್ಬೇಕು ಗೊತ್ತಾ, ಪ್ರಯತ್ನ ನಮ್ದೇನಿರ್ಬೇಕು, ದೊಡ್ಡ ಅಕ್ಷರ ಇರುವ ಕಡೆ ಸಣ್ಣ ಅಕ್ಷರವನ್ನು ಕಳಿಸ್ಬೇಕು. ಫಾರ್ ಎಕ್ಸಾಂಪಲ್ ನೋಡ್ರಿ, ಇಲ್ಲೇ ಹದಿನಾರು ಇಲ್ಲೇ ಇರಲಿ, ಎಂಟು ಈ ಕಡೆ ಬರಲಿ, ಫೈವ್ ಎಕ್ಸ್ ಇಲ್ಲಿ ಇರ್ತದೆ, ಫೋರ್ ಎಕ್ಸ್ ಈ ಕಡೆ ಹೋಗ್ತದೆ. ಗೊತ್ತಾಯ್ತಾ, ಆಮೇಲೆ ಇಲ್ಲಿ ಎರಡು ಪ್ಲಸ್ ಪ್ಲಸ್ ನಾಗ ಅದಾವ, ಆಟೋಮೆಟಿಕ್ ಆಗಿ ಪ್ಲಸ್ ಇದ್ದಿದ್ದು ತನ್ನ ಆ ಕಡೆ ದಿಕ್ಕಿ ಹೋರ ಮೈನಸ್ ಆಗಿ ಕನ್ವರ್ಟ್ ಆಗ್ತದೆ. ಹೆಂಗ್ ಅಂತ ಹೇಳ್ತೇನೆ, ಈಗ ಸಿಕ್ಸ್ಟೀನ್ ಇಲ್ಲೇ ಇರಲಿ, ಈ ಕಡೆ ಪ್ಲಸ್ ಏಟ್ ಅದ, ಅದು ಈ ಕಡೆ ಬಂದ್ರೆ ಮೈನಸ್ ಏಟ್ ಆಗ್ತದೆ. ಹೌದಾ, ಆಮೇಲೆ ಇಲ್ಲಿ ಫೈವ್ ಎಕ್ಸ್ ಇದ್ದಂಗದ, ಫೈವ್ ಎಕ್ಸ್ ಅದ, ಈ ಕಡೆ ಫೋರ್ ಎಕ್ಸ್ ಪ್ಲಸ್ ಫೋರ್ ಎಕ್ಸ್, ಇಲ್ಲಿ ಏನೂ ಇಲ್ಲ ಅಂದ್ರೆ ಪ್ಲಸ್ ಇದ್ದಂಗ, ಇದು ಈ ಕಡೆ ಹೋಯ್ತಂದ್ರೆ ಪ್ಲಸ್ ಫೋರ್ ಎಕ್ಸ್ ಇದ್ದಿದ್ದು ಮೈನಸ್ ಫೋರ್ ಎಕ್ಸ್ ಆಗ್ತದೆ. ಹೌದಾ, ಹದಿನಾರು ಎಂಟು ಹೋದ್ರೆ ಎಂಟು, ಐದು ಎಕ್ಸ್ ಒಳಗ ನಾಲ್ಕು ಎಕ್ಸ್ ಹೋಗ್ಬಿಟ್ರೆ, ಐದು ಎಕ್ಸ್ ಅದಾವ ಅದ್ರ ನಾಲ್ಕು ಎಕ್ಸ್ ಹೋಗ್ಬಿಟ್ರೆ ಉಳಿತೆಷ್ಟು, ಒಂದ್ ಎಕ್ಸ್, ಒಂದ್ ಎಕ್ಸ್ ಅಂದ್ರೆ ಒಂದ್ ಎಕ್ಸ್ ಅಂತ ಬರೆದ್ರು ಅಷ್ಟೇ, ಎಕ್ಸ್ ಇಕ್ವಲ್ ಎಷ್ಟು ಬಂತು, ಎಂಟು ಅಂತ ಬಂತು ಉತ್ತರ. ಹೌದಾ, ಎಕ್ಸ್ ಇಕ್ವಲ್ ಟು ಏಟ್ ಆಯ್ತು. ನಮ್ಗೆ ಕೇಳೋರು ಅರುಣರ ಈಗಿನ ವಯಸ್ಸು ಎಷ್ಟು, ಈಗಿನ ವಯಸ್ಸು ಅವ್ರದ್ದೇನದ, ಅರುಣರದ ಅನುಪಾತ ಐದು ಎಕ್ಸ್ ಅದ, ಐದು ಎಕ್ಸ್ ಅರುಣರ ವಯಸ್ಸು. ಹೌದಾ, ಈಗ ಕೊಟ್ಟಾಗ ನೋಡ್ರಿ ಸ್ವಾತಿ ಮತ್ತು ಅರುಣರ ವಯಸ್ಸಿನ ಅನುಪಾತ ಎರಡು ಅನುಪಾತ ಐದು, ಸ್ವಾತಿದು ಎರಡು ಅರುಣಂದು ಐದು, ಹಾಗಾಗಿ ಐದು ಎಕ್ಸ್ ಇಕ್ಕೊಂಡು ಅರುಣರ ವಯಸ್ಸಿದು. ಹೌದಾ, ಅರುಣರ ವಯಸ್ಸು ಐದು ಹಾಕಿ ಹಾಕೊಂಡೆ, ಇಲ್ಲಿ ಎಕ್ಸ್ ಇದ್ದಾಗ ಉತ್ತರ ಬಂದದ ಎಂಟು ಅಂತ ಬಂದದ, ಅದನ್ನ ಹಾಕ್ರಿ, ಐದು ಎಂಟ್ಲೆ ಎಷ್ಟಾಯ್ತು, ನಲವತ್ತಾಯ್ತು. ನಲವತ್ತು ವರ್ಷಗಳು ಅಂತಕ್ಕಂಥದ್ದು ಅರುಣರ ಈಗಿನ ವಯಸ್ಸಾಗಿದೆ. ಇದು ಸಿ ಬಿ ಐ ಪರೀಕ್ಷೆ ಒಳಗಿದೆ, ತಾವು ಇದನ್ನು ಗಮನಿಸ್ತೀರಿ. ನಾನು ಮತ್ತೊಂದು ಪ್ರಶ್ನೆ ತೆಗೆದುಕೊಳ್ತೇನೆ. ಆತ್ಮೀಯರೇ, ಈ ಒಂದು ಪ್ರಶ್ನೆಯನ್ನು ಗಮನಿಸ್ರಿ, ಇದನ್ನ ಬ್ಯಾಂಕ್ ಪಿ ಒ ಪರೀಕ್ಷೆಯಲ್ಲಿ ಕೇಳಿದ್ದಾರೆ, ಬ್ಯಾಂಕ್ ಪ್ರೊಬೇಷನರಿ ಆಫೀಸರ್ ಪರೀಕ್ಷೆ ಒಳಗೆ ಕೇಳ್ಯಾರೆ. ಇದನ್ನ ಏನು ಪ್ರಶ್ನೆ ಅಂತಂದ್ರೆ, ಹತ್ತು ವರ್ಷಗಳ ಹಿಂದೆ ಸಚಿನ್ ಅಜಯ್ಗಿಂತ ಎರಡು ಪಟ್ಟು ದೊಡ್ಡವನಾಗಿದ್ದ, ಹತ್ತು ವರ್ಷಗಳ ನಂತರ ಸಚಿನ್ ನಲವತ್ತು ವರ್ಷದವನಾದರೆ ಅಜಯ್ನ ಈಗಿನ ವಯಸ್ಸು ಎಷ್ಟು ಅಂತಕ್ಕಂಥ ಪ್ರಶ್ನೆ ಕೇಳ್ಯಾರೆ. ಇಲ್ಲೇನು ಕ್ಲಿಯರ್ ಆಗಿ ಒಂದು ಮಾತು ಹೇಳೋರು, ಹತ್ತು ವರ್ಷದ ಹಿಂದೆ ಸಚಿನ್ ಅಜಯ್ಗಿಂತ ಎರಡು ಪಟ್ಟು ದೊಡ್ಡವನಿದ್ದ. ಈಗ ಪರಿಹಾರ ತಗೋಣ, ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತಾನೆ ನೋಡ್ರಿ. ಪರಿಹಾರ, ಹತ್ತು ವರ್ಷದ ಹಿಂದೆ ಅಜಯ್ನ ವಯಸ್ಸಿನಲ್ಲಿ ಅಜಯ್ನ ವಯಸ್ಸು ಏನಾಗಿರ್ತದ ನೋಡ್ರಿ, ಹತ್ತು ವರ್ಷಗಳ ಹಿಂದೆ ಸಚಿನ್ ಅಜಯ್ಗಿಂತ ಎರಡು ಪಟ್ಟಾಗಿದ್ದ ಅಂತಂದ್ರ ಅಜಯ್ ಎಕ್ಸ್ ಅಂತ ಇಟ್ಕೊಳ್ರಿ. ಹಂಗ ಹತ್ತು ವರ್ಷದ ಹಿಂದೆ, ಹತ್ತು ವರ್ಷದ ಹಿಂದೆ ಸಚಿನ್ ವಯಸ್ಸು ನೋಡ್ರಿ, ಹತ್ತು ವರ್ಷಗಳ ಹಿಂದೆ ಸಚಿನ್ ಅಜಯ್ಗಿಂತ ಎರಡು ಪಟ್ಟು ದೊಡ್ಡವನಾಗಿದ್ದ, ಅಜಯ್ ವಯಸ್ಸು ಎಕ್ಸ್ ಅಂತ ಹಿಡಿದ್ರಿ, ಸಚಿನ್ ವಯಸ್ಸು ಏನ್ ಹಿಡಿಬೇಕು, ಟೂ ಎಕ್ಸ್ ಹಿಡಿಬೇಕು. ಯಾಕಂದ್ರೆ ನನ್ನ ವಯಸ್ಸು ಇನ್ನೊಬ್ಬನ ವಯಸ್ಸಿಗಿಂತ ಡಬಲ್ ಅದ ಅಂದ್ರೆ, ಅವನ ವಯಸ್ಸು ಅವ್ನ ಹತ್ತು ವರ್ಷ ಅದ ಅಂದ್ರೆ ನನ್ನ ವಯಸ್ಸು ಆಟೋಮೆಟಿಕ್ ಇಪ್ಪತ್ತು ವರ್ಷ ಇರ್ತದ, ಅವನ ವಯಸ್ಸು ಒಂದು ವರ್ಷ ಅದ ಅಂದ್ರೆ ನನ್ನ ವಯಸ್ಸು ಎರಡು ವರ್ಷ ಇರ್ತದೆ. ಯಾಕೆಲ್ರಿ, ನಾ ಅವನಿಗಿಂತ ಡಬಲ್ ಅಂತ ಹೇಳ, ನನಗೆ ಅವನಿಗಿಂತ ಎರಡು ಪಟ್ಟದ ಅಂದ್ರೆ, ಇಲ್ಲ ಅಜಯ್ನ ವಯಸ್ಸು ಎಕ್ಸ್ ಅಂತ ಕನ್ಸಿಡರ್ ಮಾಡಿದ್ರೆ ಆಟೋಮೆಟಿಕ್ ಸಚಿನ್ ವಯಸ್ಸು ಟೂ ಎಕ್ಸ್ ಅಂತ ಕನ್ಸಿಡರ್ ಮಾಡ್ತೀವಿ. ಪ್ರಶ್ನೆ ನೋಡಿ, ಹತ್ತು ವರ್ಷಗಳ ಹಿಂದೆ ಸಚಿನ್ ಅಜಯ್ಗಿಂತ ಎರಡು ಪಟ್ಟು ದೊಡ್ಡವನಾಗಿದ್ದ ಇದು, ಹತ್ತು ವರ್ಷಗಳ ನಂತರ ಸಚಿನ್ ನಲವತ್ತು ವರ್ಷದವನಾದರೆ ಅಜಯ್ನ ಈಗಿನ ವಯಸ್ಸು ಎಷ್ಟು
ನೋಡ್ರಿ ಅವ್ರು ಏನ್ ಮಾಡ್ಯಾರ ಪ್ರಶ್ನೆ ನೋಡ್ರಿ, 10 ವರ್ಷದ ಹಿಂದಂದ್ ಹೇಳ್ಯಾರ, 10 ವರ್ಷದ ನಂತರದ್ ಹೇಳ್ಯಾರ, ವರ್ತಮಾನದ ಯಾರು ಹೇಳ್ಯಾರ ಹೇಳಿಲ್ಲ, ಅದನ್ನ ನಾವು ಕಂಡುಹಿಡಿಬೇಕು. ಈಗ 10 ವರ್ಷ ಭೂತಕಾಲದಾಗ ಅವ ಎಕ್ಸ್ ವಯಸ್ಸಿನವಿದ್ದ ಅಜಯ್, ಸಚಿನ್ 2x ಇದ್ದ. 10 ವರ್ಷ ನಂತರ ಅಂದ್ರೆ ಈಗಿಂದಕ್ 10 ವರ್ಷ ನಂತರ ಏನಾಗ್ಯದ, ಸಚಿನ್ 40 ವರ್ಷದವ ಆಗ್ಯಾನ. ಹಂಗಾರೆ ಅಜಯನ ವಯಸ್ಸು ನಾವು ಕಂಡುಹಿಡಿಬೇಕು. ಹಂಗಾರೆ ಈಗಿನ ವಯಸ್ಸು ಹೆಂಗದ ನೋಡ್ರಿ, 10 ವರ್ಷದಿಂದ ಎಕ್ಸ್ ಇತ್ತು ಸಚಿನ್ ವಯಸ್ಸು, ಅಜಯ್ ವಯಸ್ಸು, ಸಚಿನ್ ವಯಸ್ಸು 10 ವರ್ಷದಿಂದ 2x ಇತ್ತು. ಈಗ 10 ವರ್ಷದ ನಂತರ ಏನದ ಅವ್ರದ್ದು ಪ್ರಸ್ತುತ ಅಂದ್ರ ಈಗಿನ ವಯಸ್ಸು, ಈಗಿನ ವಯಸ್ಸು ಏನದ ವಿಚಾರ ಮಾಡಿ. ಅಜಯಂದು ಎಕ್ಸ್ ಪ್ಲಸ್ 10 ಅದ, ಯಾಕಂದ್ರಿ 10 ವರ್ಷದ ಹಿಂದೆ ಎಕ್ಸ್ ಇತ್ತು, 10 ವರ್ಷ ನಂತರ ಏನದ ಎಕ್ಸ್ ಪ್ಲಸ್ 10 ಆಗ್ತಾವ. ಫಾರ್ ಎಕ್ಸಾಂಪಲ್, 10 ವರ್ಷದ ಹಿಂದೆ ನನ್ನ ವಯಸ್ಸು 10 ವರ್ಷವಾಗಿತ್ತು, 10 ವರ್ಷದ ನಂತರ ನನ್ನ ವಯಸ್ಸು 10 ಕೂಡಿಸ್ಬೇಕು, ಯಾಕಂದ್ರೆ 10 ವರ್ಷದ ಹಿಂದೆ 10 ವರ್ಷ ನಾವು ಇದ್ದೆ, 10 ವರ್ಷದ ನಂತರ 10 ವರ್ಷ ನನ್ನ ವಯಸ್ಸು ಹಿಂದಿಂದು 10 ವರ್ಷ ನಾ ದಾಟಿ ಬಂದ್ಮೇಲೆ ಅಂದ್ರೆ 10 + 10 ಮಾಡಿದಾಗ ಈಗ ನನ್ನ ವಯಸ್ಸು 20 ವರ್ಷ ಅಂದಂಗ, ಹೌದಿಲ್ಲ. ಹಾಗಾಗಿ 10 ವರ್ಷದಿಂದ ಎಕ್ಸ್ ಇತ್ತು, ಈಗ ಪ್ರಸ್ತುತ ಅಂದ್ರೆ 10 ವರ್ಷದ ಹಿಂದೆ ಎಕ್ಸ್ ಇದ್ದಾಗ ಈಗ 10 ವರ್ಷ ನಂತರ ಏನದಾನವ ಎಕ್ಸ್ ಪ್ಲಸ್ 10 ಅದಾನ. ಹಂಗ ಸಚಿನ್ ಏನದಾನ 2x + 10 ಅದಾನ. ತಿಳಿತಾ, ಯಾವಾಗಿದು 10 ವರ್ಷದ ಹಿಂದಾಯ್ತು, ಈಗ ಎಕ್ಸ್ ಪ್ಲಸ್ 10 ಈಗ ಆದವ, 10 ವರ್ಷದ ಹಿಂದ ಎಕ್ಸ್ ಇದ್ದ ಈಗ ಎಕ್ಸ್ ಪ್ಲಸ್ 10 ಆದ. ಅವ್ರೇನ್ ಕೇಳ, 10 ವರ್ಷದ ನಂತರ ಅಂದಾರ, ಈಗಿಂದಕ್ ಮತ್ತ 10 ವರ್ಷ ಮುಂದ ಹೋಗಿ ಸಚಿನ್ ವಯಸ್ಸು 40 ಆಗ್ಯದ. ಹಂಗಾಗಿ ಸಚಿನ್ ಅಷ್ಟ ಕನ್ಸಿಡರ್ ಮಾಡ್ರಿ, ಯಾಕಂದ್ರೆ ಸಚಿನ್ ಅಷ್ಟ ಉತ್ತರ ಕೊಟ್ಟಾರ ಅವ್ರು. ಸಚಿನ್ 40 ವರ್ಷ ಕೊಟ್ಟಾಗ ಸಚಿನ್ ಒಂದು ಈ 2x + 10 ಈಗಿನ ವಯಸ್ಸು, 10 ವರ್ಷದ ನಂತರ 40 ವರ್ಷ ಆಗ್ತಾನಂದ್ರ 2x + 10 ಇದ್ದಾಗ 20 ಮಾಡ್ಕೋಬೇಕು ನಾವು. ಯಾಕಂದ್ರೆ ಈ 10 ಮತ್ತ 10 ವರ್ಷ ಕೂಡಿಸ್ಬೇಕು ನಾವು, 10 ವರ್ಷ ನಂತರ ಅಲ್ಲ, 10 ವರ್ಷಕ್ಕೆ ಮತ್ತೆ ಮಾಡಿದೆ 10 ವರ್ಷ ಮತ್ತೆ ಕೂಡಿಸ್ಬೇಕು. 2x 10 ವರ್ಷದ ಹಿಂದಿಂದು, 2x + 10 ಈಗ ಸದ್ಯಕ್ಕೆ ನಡೆದಿದ್ದು, 2x + 20 ಅದೇನಾಗ್ತದ ಇನ್ 10 ವರ್ಷ ಬಿಟ್ಟ ಮುಂದಿಂದು. ಗೊತ್ತಾಯ್ತಾ ಇದು ಯಾವ ರೀತಿ ಬಂದಿದೆ ಅಂತ ನಾನು ತೋರಿಸಿನಿ. 10 ವರ್ಷದ ಪ್ರಸ್ತುತ 2x + 10 ಈ ಪ್ಲಸ್ 10 ಏನಿದೆ 10 ವರ್ಷದ ನಂತರ ಅಂದಾರ, ಅದು ಪ್ಲಸ್ 10 ಕೂಡಿಸಿನಿ, ಅದಕ್ಕೆ 2x + 20 ಆಗ್ಯದ. 10 ವರ್ಷದ ನಂತರ ಸಚಿನ್ ವಯಸ್ಸು ಎಷ್ಟು ಅಂದಾರ 40 ಅಂತ ಹೇಳ, 40 ಹಾಕಿದೆ, ಹೌದಾ. ಈಗ ಸಿಂಪ್ಲಿಫಿಕೇಶನ್ ಮಾಡ್ಕೊಡ್ರಿ, 2x ಇಲ್ಲಿಡ್ರಿ, ಪ್ಲಸ್ 20 ಇದ್ದಿದ್ದು ಈ ಕಡೆ ಹೋದ್ರೆ ಏನಾಗ್ತದೆ ಮೈನಸ್ 20 ಆಗ್ತದೆ. 40 - 20 ಮಾಡಿದಾಗ ಏನಾಯ್ತು, 2x = 20 ಬಂತು, ಹೌದಾ. 2x = 20 ಬಂತು. ಈ ನೋಡಿ 2x = 20 ಹಾಕೊಂಡ್ರ ಎಸ್, ಇಲ್ಲಿ 2 × x ಅಂದ್ರೆ 2 × x ಇದ್ದಂಗಿದೆ. ಈಗ ಇದನ್ನ ಏನ್ ಮಾಡ್ಬೇಕು ನಾವು, ಎಕ್ಸ್ ಅಷ್ಟ ಕಂಡು ಹಿಡಿಬೇಕಂದ್ರೆ ಗುಣಾಕಾರ ಇದ್ದಂತ ಒಂದು ಗುಣಾಕಾರ ಕ್ರಿಯೆಯಲ್ಲಿ ಇರ್ತಕ್ಕಂತ ಒಂದು ಸಂಖ್ಯೆ ಈ ಕಡೆ ಅಪೋಸಿಟ್ ಕ್ರಮದಲ್ಲಿ ಬಂದಾಗ ಏನಾಗ್ತದೆ, ಗುಣಾಕಾರ ಇದ್ದು ಭಾಗಾಕಾರವಾಗಿ ಕನ್ವರ್ಟ್ ಆಗ್ತದೆ. ಹಾಗಾಗಿ x = 20/2 ಆಯ್ತದ, 2x ಅದ = 20 ಅದ. 2 ಇದ್ದಿದ್ದು ಈ ಕಡೆ ಬಂದ್ಬಿಟ್ರೆ, ಇಲ್ಲಿ ಇಂಟು ಕ್ರಿಯೆಯಾಗಿ ಇದ್ದಿದ್ದು ಈ ಕಡೆ ಬಂದ್ರೆ ಅಥವಾ ಗುಣಾಕಾರದಲ್ಲಿ ಇದ್ದು ಈ ಕಡೆ ಬಂದ್ರೆ ಭಾಗಾಕಾರ ಆಯ್ತು, ಹೌದಾ. 2x ಇದ್ದಲ್ಲಿ x ಅಷ್ಟು ತಗೊಂಡೆ, 2 ಇದ್ದಿದ್ದು ಈ ಕಡೆ ಬಂದ್ಕೊಳೆ ಭಾಗಾಕಾರ ಆಯ್ತು, 2 × 1 = 10 ಬಂತು, x = 10 ಬಂತು. ಇಷ್ಟಕ್ಕೆ ಉತ್ತರ ಮುಗಿಲಿಲ್ಲ, x = 10 ಬಂತು ನಮ್ದು, 2 × 1 = 10 ಉತ್ತರ ಬಂತು. ಆದ್ರೆ ಉತ್ತರ ಇಷ್ಟಕ್ಕೆ ಮುಗಿಲಿಲ್ಲ, ಯಾಕೆ ಮುಗಿಲಿಲ್ಲ, ಪ್ರಶ್ನೆ ಏನ್ ಕೇಳ್ಯಾರ ಅವರು, ಅಜಯ್ನ ಈಗಿನ ವಯಸ್ಸು ಎಷ್ಟು ಅಂತ ಕೇಳ್ಯಾರ. ಇವರು ಕೊಟ್ಟಿದ್ದ ಡಾಟಾ ಸಚಿನ್ ಒಂದು, ಆರು ಕೇಳಿದ ವಯಸ್ಸು ಅಜಯ್ ಅಂತ, ಈಗ ಬಂತು ಡಾಟಾ x = 10 ಬಂದ್ಬಿಡ್ತು. ಅಜಯ್ನ ಈಗಿನ ವಯಸ್ಸು ಏನು ನಾವು ನೋಡಿವಿ, ಈಗಿನ ವಯಸ್ಸು ಅಜಯ್ ಅಂದ್ರೆ x + 10 ಐತೆ, ಹೌದಾ. ಅಜಯ್ x + 10, ಹೌದಾ, ಎಕ್ಸ್ ನಮ್ಗೆ ಉತ್ತರ ಬಂದದ 10 ಅಂತ ಹೇಳಿ ಹಾಕಿವಿ, ಎಕ್ಸ್ ಇದ್ದಲ್ಲಿ 10 ಹಾಕಿದ್ವಿ, ಮತ್ತೆ ಇದಕ್ಕೆ 10 ಕೂಡಿಸಿದ್ವಿ, ಯಾಕಂದ್ರೆ ಬಂದದಿಲ್ಲಿ ಇವಾಗಿನ ವಯಸ್ಸು ಒಂದು x + 10 ಇರೋದ್ರಿಂದ ಎಕ್ಸ್ ಇದ್ದಲ್ಲಿ 10 ಹಾಕಿದ್ವಿ, 10 ಕೂಡಿಸಿದ್ವಿ, ಎಷ್ಟಾಯ್ತು 20 ಆಯ್ತು. ಅಜಯನ ಪ್ರಸ್ತುತ ವಯಸ್ಸು ಎಷ್ಟು ಅಂತಂದ್ರೆ 20 ವರ್ಷ. ಇದು ಬ್ಯಾಂಕಿಂಗ್ ಪರೀಕ್ಷೆ ಕೇಳ್ತಾರೆ. ಇನ್ನ ಒಂದು ಪ್ರಶ್ನೆ ತೆಗೆದುಕೊಳ್ಳೋಣ, ಅಲ್ಲಿ ಅವರು ತಾನು ಗಮನಿಸ್ತೇವೆ. ಆದ್ಮೇಲೆ ಈಗ ಈ ಒಂದು ಪ್ರಶ್ನೆಯನ್ನು ತೆಗೆದುಕೊಳ್ಳ್ರಿ, ಇದನ್ನ KAS ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಏನಂತಂದ್ರೆ, ತಂದೆಯ ವಯಸ್ಸು ತನ್ನ ಮಗನ ವಯಸ್ಸಿನ 5ರಷ್ಟಿದೆ, 4 ವರ್ಷಗಳ ಹಿಂದೆ ಇದು 9ರಷ್ಟಿತ್ತು, ತಂದೆಯ ವಯಸ್ಸು ಈಗ ಅಂತ ಕೇಳಿದ್ದಾರೆ. ಅಂದ್ರೆ ಈಗ ತಂದೆ ವಯಸ್ಸು ಏನಿದೆ ನೋಡ್ರಿ, ಪರಿಹಾರ ತಗೊಂಡ್ರಿ, ಫಸ್ಟ್ ಆರಾಮವಾಗಿ ಬಿಡಿಸೋಣ ನೋಡ್ರಿ.
ತಂದೆಯ ವಯಸ್ಸು ತನ್ನ ಮಗನ ವಯಸ್ಸಿನ ಐದರಷ್ಟಿದೆ. ಹಂಗಾಗಿ ನಮ್ಗೆ ಈಸಿ ಬರ್ತದೆ, ಮಗನ ವಯಸ್ಸು ಎಕ್ಸ್, ತಂದೆ ವಯಸ್ಸು ಐದರಷ್ಟದ ಅಂದ್ರೆ ತೋಬೇಕು ಫೈ ಎಕ್ಸ್, ಫೈ ಎಕ್ಸ್ ಗೊತ್ತಾಯ್ತು. ಆಗಲೇ ಹೇಳಿದ್ವಲ್ಲ ಒನ್ ಎಕ್ಸ್ ಟೂ ಎಕ್ಸ್ ತಗೊಂಡಿದ್ದಲ್ಲ ದ್ವಿಗುಣ ಇತ್ತು, ಇದು ಐದು ಪಟ್ಟೈತೆ. ಅಂದ್ರೆ ಮಗನ ವಯಸ್ಸು ಎಕ್ಸ್ ಆದ್ರೆ ತಂದೆ ವಯಸ್ಸು ಐದು ಎಕ್ಸ್. ನಾಲ್ಕು ವರ್ಷಗಳ ಹಿಂದೆ ಇಲ್ಲಿ ಬಂತು ನೋಡ್ರಿ ಸಮಸ್ಯೆ. ನಾವೀಗ ಬಿಡಿಸಿರ್ತಕ್ಕಂಥ ಸಮಸ್ಯೆ ಒಳಗೆ ಹತ್ತು ವರ್ಷ ಮುಂದೆ ಅಂತ ಬಿಡಿಸಿದ್ವಿ. ಆಗಲೇ ಹಿಂದಿನ ಒಂದು ಸಮಸ್ಯೆಯಲ್ಲಿ ಮುಂದೆ ಅಂದಾಗ ಪ್ಲಸ್ ಟೆನ್ ಇತ್ತು, ಈಗ ಹಿಂದೆ ಅಂತ ಕೇಳ್ಯಾರ. ಈಗ ಹತ್ತು ವರ್ಷದ ನಂತರ ನನ್ನ ವಯಸ್ಸು, ಈಗ ಇಪ್ಪತ್ತು ವರ್ಷದ ನಂದು, ಈಗ ಪ್ರಸ್ತುತ ನನ್ನ ವಯಸ್ಸು ಇಪ್ಪತ್ತು ವರ್ಷ. ಹತ್ತು ವರ್ಷ ನಂತರ ನನ್ನ ವಯಸ್ಸು ಏನಾಗ್ತ ಅಂತ ಕೇಳಿದಾಗ ಹತ್ತು ವಯಸ್ಸಿಗೆ ಪ್ಲಸ್ ಹತ್ತು ಸೇರಿಸ್ತಿದ್ರಿ, ಏನಾಗ್ತು ಇಪ್ಪತ್ತು, ನಂದು ಈಗ ವಯಸ್ಸು ಇಪ್ಪತ್ತದ, ಇದಕ್ಕೆ ಹತ್ತು ವರ್ಷ ಬಿಟ್ಟು ನಿಮ್ಮ ವಯಸ್ಸು ಏನಾಗ್ತದ್ರಿ ಅಂತಂದ್ರೆ ಮೂವತ್ತು ವರ್ಷ ಆಗ್ತದ್ರಿ ಅಂತಿದ್ದೆ. ಯಾಕಂದ್ರೆ ಇಪ್ಪತ್ತು ವಯಸ್ಸಿಗೆ ಹತ್ತು ವರ್ಷ ಕೂಡಿಸ್ತಿದ್ದೆ ನಾ ಮುಂದೆ. ಈಗ ನನಗೆ ಕೇಳ್ಯಾರ ಸರ ನಿಮ್ಮ ವಯಸ್ಸು ಇಪ್ಪತ್ತು ವರ್ಷ, ಹತ್ತು ವರ್ಷದ ಹಿಂದೆ ನಿಮ್ಮ ವಯಸ್ಸು ಏನಿತ್ತು ಅಂತ ಕೇಳಿದಾಗ ಈಗ ಇಪ್ಪತ್ತು ವರ್ಷದ ಅಂದ್ರೆ ಹತ್ತು ವರ್ಷ ಕಳೆದ್ರೆ ನನ್ನ ಹತ್ತು ವರ್ಷದ ಹಿಂದಿನ ವಯಸ್ಸು ಗೊತ್ತಾಗ್ತದೆ ಎಷ್ಟಿತ್ತು ನನ್ನ ವಯಸ್ಸು ಹತ್ತು ವರ್ಷ ಇತ್ತು ಅಂತ. ಹಂಗೆ ಎಕ್ಸಾಂಪಲ್ ಇದು ಅಂದ್ರೆ ಮೈನಸ್ ಮಾಡ್ಬೇಕು. ಈಗ ನಾವು ಮಗನ ವಯಸ್ಸು ಈಗ ಎಕ್ಸ್ ಎಕ್ಸ್ ಅದ, ತಂದೆ ವಯಸ್ಸು ಫೈ ಎಕ್ಸ್ ಅದ. ನಾಲ್ಕು ವರ್ಷಗಳ ಹಿಂದೆ ಅಂದಾಗ ನಾಲ್ಕು ವರ್ಷದ ಹಿಂದೆ ಮಗನ ವಯಸ್ಸು ಎಕ್ಸ್ ಮೈನಸ್ ಫೋರ್, ತಂದೆ ವಯಸ್ಸು ಫೈ ಎಕ್ಸ್ ಮೈನಸ್ ಫೋರ್. ಇದು ಬರ್ಕೊಂಡ್ಬಿಡ್ರಿ, ಎಕ್ಸ್ ಮೈನಸ್ ಫೋರ್ ಈಕ್ವಲ್ ಟು ಫೈ ಎಕ್ಸ್ ಮೈನಸ್ ಫೋರ್. ಯಾಕಂದ್ರೆ ನಾವು ತಂದೆ ವಯಸ್ಸು ಕಂಡಿಡಿಬೇಕು, ಈಗ ತಂದೆ ವಯಸ್ಸು ಕಂಡಿಡಿಬೇಕು. ನಾಲ್ಕು ವರ್ಷದ ಹಿಂದೆ ಇದು ಒಂಬತ್ತರಷ್ಟಿತ್ತು ಅಂತ ಕೇಳ್ಯಾರ ಅವರು. ಯಾರ ವಯಸ್ಸಿನ ಒಂಬತ್ತರಷ್ಟಿತ್ತದು? ತಂದೆ ವಯಸ್ಸು ನಾಲ್ಕು ವರ್ಷದಿಂದ ಒಂಬತ್ತರಷ್ಟಿತ್ತು ಅಂತ ಹೇಳ್ಯಾರ ಅವರು. ಯಾರ್ದು? ಮಗನ ವಯಸ್ಸಿನ ಒಂಬತ್ತು ಪಟ್ಟಿತ್ತದು. ತಂದೆ ವಯಸ್ಸು ಮಗನ ವಯಸ್ಸಿನ ಒಂಬತ್ತು ಪಟ್ಟಿದ್ದರಿಂದ ಇಲ್ಲ ಹಾಕೋತೀವಿ ಮಗನ ವಯಸ್ಸಿದ್ದಲ್ಲಿ ಎಕ್ಸ್ ಮೈನಸ್ ಫೋರ್. ಇದು ಮಗನ ವಯಸ್ಸು ನಾಲ್ಕು ವರ್ಷದಿಂದ, ಇವನು ಒಂಬತ್ತು ಪಟ್ಟು ಈ ವ್ಯಕ್ತಿಯ ವಯಸ್ಸಾಗಿತ್ತು. ಈಗ ಸಿಂಪ್ಲಿಫಿಕೇಶನ್ ಮಾಡ್ಕೊಡ್ರಿ, ಒಂಬತ್ತು ಇಂಟು ಎಕ್ಸ್ ಒಂಬತ್ತು ಎಕ್ಸ್ ಮೈನಸ್ ಒಂಬತ್ತು ಇಂಟು ನಾಲ್ಕು ಮೈನಸ್ ಇದ್ದ ಮೈನಸ್ ಇಟ್ಟನೆ ಒಂಬತ್ತು ನಾಲ್ಕಲೆ ಮೂವತ್ತಾರು, ಐದು ಎಕ್ಸ್ ಮೈನಸ್ ನಾಲ್ಕು. ಸಜಾತಿ ಅಕ್ಷರಗಳನ್ನ ಒಂದ್ ಕಡೆ ಹಾಕ್ರಿ, ವಿಜಾತಿ ಅಕ್ಷರಗಳನ್ನ ಒಂದ್ ಕಡೆ ತಗೊಳ್ರಿ. ಒಂಬತ್ತು ಸಜಾತಿ ಅಕ್ಷರಗಳನ್ನ ಒಂದ್ ಕಡೆ ಹಾಕ್ರಿ, ವಿಜಾತಿ ಅಲ್ಲ, ಸಜಾತಿ ಅಕ್ಷರಗಳನ್ನ ಒಂದೊಂದ್ ಕಡೆ ಹಾಕೊಳ್ರಿ. ಈಗ ಒಂಬತ್ತು ಎಕ್ಸ್ ಮೈನಸ್ ಐದು ಎಕ್ಸ್ ಹಾಕೊಂಡೆ, ಮೈನಸ್ ನಾಲ್ಕು ಈ ರೀತಿ ಇದೆ, ಮೈನಸ್ ತರ್ಟಿ ಸಿಕ್ಸ್ ಇದ್ದಿದ್ದು, ಮೈನಸ್ ಮೂವತ್ತಾರು ಇದ್ದಿದ್ದು ಈ ಕಡೆ ಬಂದ್ರೆ ಪ್ಲಸ್ ಮೂವತ್ತಾರು ಆಯ್ತು. ಒಂಬತ್ತು ಎಕ್ಸ್ ಮೈನಸ್ ಐದು ಎಕ್ಸ್ ದೊಡ್ಡ ಸಂಖ್ಯೆ ಒಂಬತ್ತೈತೆ, ಹೌದಾ? ಇದ್ರ ಹಿಂದೆ ಏನೂ ಇಲ್ಲ ಅಂದ್ರೆ ಪ್ಲಸ್ ಇದ್ದಂಗ ಪ್ಲಸ್ ಹಾಕೊಂಡೆ. ಒಂಬತ್ತು ಎಕ್ಸ್ ಮೈನಸ್ ಐದು ಎಕ್ಸ್, ಒಂಬತ್ತು ಎಕ್ಸ್ ಐದು ಎಕ್ಸ್ ಹೋದ್ರಷ್ಟ್ರಿ ನಾಲ್ಕು ಎಕ್ಸ್ ಪ್ಲಸ್ ನಾಲ್ಕು ಎಕ್ಸ್ ಹಾಕಂತು, ದೊಡ್ಡ ಸಂಖ್ಯೆಯಿಂದ ಪ್ಲಸ್ ಐತೆ. ಕ್ರಿಯೆ ನೆಗೆಟಿವ್ ಆಗ್ತಿತ್ತದ, ಯಾಕಂದ್ರೆ ಒಂಬತ್ತರ ಐದು ಕಳಿಯಬೇಕು ನಾವು. ಆ ಚಿಹ್ನೆ ಯಾವ್ದು ಇಟ್ಕೋಬೇಕು? ದೊಡ್ಡ ಸಂಖ್ಯೆಯಿಂದ ಆ ಚಿಹ್ನೆ ಇಟ್ಟು ಆ ಚಿಹ್ನೆ ಇಟ್ಕೋಬೇಕು. ಈಗ ಪ್ಲಸ್ ಮೂವತ್ತಾರು ಮೈನಸ್ ನಾಲ್ಕು ಅಂತದ, ಅಂದ್ರೆ ಮೂವತ್ತಾರು ನಾಲ್ಕು ಕಳಿಬೇಕು ನಾವೀಗ, ಹೌದಾ? ಪ್ಲಸ್ ಚಿಹ್ನೆ ಚಿಹ್ನೆ ಪ್ಲಸ್ ಇರಲಿ, ಯಾಕಂದ್ರೆ ದೊಡ್ಡ ಸಂಖ್ಯೆಯಿಂದ ಪ್ಲಸ್ ಐತಿ. ಮೂವತ್ತಾರು ಹಿಂದ ಪ್ಲಸ್ ಅದ, ಪ್ಲಸ್ ಹಾಕೊಂಡೆ. ಮೂವತ್ತಾರು ನಾಕೋದ್ರೆ ಮೂವತ್ತೆರಡು ಆತು, ಹೌದಾ? ಮೂವತ್ತಾರು ನಾಕೋದ್ರೆ ಮೂವತ್ತೆರಡು ಆತು. ಈಗ ನೋಡ್ರಿ ನಾವೇನ್ ಮಾಡ್ಬೇಕು, ಇದನ್ನ ಈಸಿಯಾಗಿ ಎರಡು ಕಡೆ ಪ್ಲಸ್ ಇರೋದ್ರೆ ಏನು ಸಮಸ್ಯೆನೇ ಇಲ್ಲ, ನೆಗೆಟಿವ್ ಇದ್ರೆ ಸಮಸ್ಯೆ ಆಗ್ತಿತ್ತು. ಪ್ಲಸ್ ಅದ, ಹಾಗಾಗಿ ಫೋರ್ ಎಕ್ಸ್ ಈಕ್ವಲ್ ಟು ತರ್ಟಿ ಟು, ನಾಲ್ಕು ಎಕ್ಸ್ ಈಕ್ವಲ್ ಟು ಮೂವತ್ತೆರಡು ಮಾಡ್ಕೊಂಡಾಗ ಎಕ್ಸ್ ಕಂಡಿದ್ದೀವಿ ನಾವು. ಎಕ್ಸ್ ಹಾಕೊಂಡ್ವಿ ಮೂವತ್ತೆರಡು ಡಿವೈಡೆಡ್ ಬೈ, ಈ ಕಡೆ ನೋಡ್ರಿ ಈ ಕಡೆ ಇಂಟು ಒಳಗದ, ಅದು ಗುಣಾಕಾರ ಚಿಹ್ನೆ ಒಳಗದ, ಯಾವುದು ನಾಲ್ಕು ಇಂಟು ಎಕ್ಸ್ ಇದ್ದಂಗಿದೆ. ಎಕ್ಸ್ ಕಂಡಿಡಿಯೋಕಾರ ಗುಣಾಕಾರ ಇದ್ದಿದ್ದು ಈ ಕಡೆ ಬಂದ್ರೆ ಏನಾಗ್ತದೆ? ಭಾಗಾಕಾರ ಆಗ್ತದೆ. ನಾಲ್ಕು ಮೂವತ್ತೆರಡು ಡಿವೈಡೆಡ್ ಬೈ ನಾಲ್ಕು ಆಯ್ತು, ನಾಲ್ಕು ಒಂದೇ ನಾಲ್ಕು ಎಂಟ್ಲೆ ಮೂವತ್ತೆರಡು, ಎಕ್ಸ್ ಈಕ್ವಲ್ ಟು ಎಂಟು ಅಂತ ಆಯ್ತು, ಹೌದಾ? ಎಕ್ಸ್ ಈಕ್ವಲ್ ಟು ಎಂಟು ಆಯ್ತು. ನಮ್ಗೇನು ಕೇಳ್ಯಾರ ಅವರು, ತಂದೆಯ ವಯಸ್ಸು ಈಗ ಎಷ್ಟು ಅಂತ ಕೇಳ್ಯಾರ. ಎಕ್ಸ್ ಈಕ್ವಲ್ ಟು ಎಂಟು ಕಂಡು ಹಿಡಿದ್ವಿ ನಾವು, ತಂದೆ ಈಗ ವಯಸ್ಸು ಏನಂತ ಕೇಳ್ಯಾರ. ತಂದೆ ಈಗಿನ ವಯಸ್ಸು ನಮ್ಗೇನು ಗೊತ್ತದ? ಫೈ ಎಕ್ಸ್ ಅಂತ ಗೊತ್ತದ, ಯಾಕಂದ್ರೆ ಮಗನ ವಯಸ್ಸಿನ ಐದು ಪಟ್ಟದ ಅಂದಿದ್ದು. ಇದು ಎಕ್ಸ್ ಈಕ್ವಲ್ ಟು ಎಂಟು ಕಂಡು ಹಿಡಿದ್ವಿ, ತಂದೆ ವಯಸ್ಸು ಏನದ? ಐದು ಎಕ್ಸ್ ಅದ ತಂದೆ ವಯಸ್ಸು. ಹಾಗಾಗಿ ಎಕ್ಸ್ ನಮ್ಗೆ ವ್ಯಾಲ್ಯೂ ಬರ್ತದೆ ಏನು? ಎಂಟು ಅಂತೇಳಿ ಹಾಕಿದ್ವಿ. ಎಷ್ಟು ಬಂತು? ಐದು ಎಂಟ್ಲೆ ಎಷ್ಟಾಯ್ತು? ನಲವತ್ತು. ತಂದೆ ಈಗಿನ ವಯಸ್ಸು ಎಷ್ಟು? ನಲವತ್ತು ವರ್ಷ. ನಲವತ್ತು ವರ್ಷಗಳು ಅಂತಕ್ಕಂಥದ್ದು ತಂದೆಯೇ ಈಗಿನ ವಯಸ್ಸು. ಇದು ಕೆ ಎ ಎಸ್ ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಇನ್ನೊಂದು ಪ್ರಶ್ನೆ ತೆಗೆದುಕೊಳ್ಳೋಣ, ತಾವು ಅಲ್ಲಿವರೆಗೆ ಇದನ್ನು ಗಮನಿಸ್ತೀರಿ. ಆತ್ಮೀಯರೇ, ಈ ಒಂದು ಪ್ರಶ್ನೆಯನ್ನು ಗಮನಿಸ್ರಿ, ಇದನ್ನ ಪಿ ಎಸ್ ಐ ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ನೋಡ್ರಿ,
ಈಗ ಭೀಮನಿಗೆ 10 ವರ್ಷ, ತನ್ನ ತಂದೆಯ ವಯಸ್ಸಿನ 1/3 ಆಗಿದ್ದರೆ ಎಷ್ಟು ವರ್ಷದ ನಂತರ ಅವನ ತಂದೆಯ ವಯಸ್ಸು ಭೀಮನ ವಯಸ್ಸಿನ 2 ಆಗುತ್ತದೆ? ಇಲ್ಲ ನೋಡ್ರಿ, ಇವು ಪ್ರಶ್ನೆಗಳು ಹೆಂಗಿರ್ತಾವ ಅಂತಂದ್ರ ಭಾರಿ ಈಸಿ ಅದ, ಕೇಳಿರ್ತ ಪ್ರಶ್ನೆ ಭಾರಿ ಚಲೋ ಕೇಳ್ಯಾರ. ಆಗ ಸ್ವಲ್ಪ ಒಂಚೂರು ಪೇಸ್ಟ್ ಮಾಡ್ಯಾರ, ಅದರಿಂದ ಈ ಸಮಸ್ಯೆ ನಮ್ಗೇನಾಗ್ತದೆ, ಸಮಸ್ಯೆ ಜಟಿಲವಾಗಿ ಕಾಣ್ತಾ ಇದೆ. ಏನಿಲ್ಲ, ಅವ್ರೇನ್ ಕೇಳಿದ್ ಪರಿಹಾರ ಅಂತ ನೋಡ್ರಿ. ಫಸ್ಟ್ ಹೇಳ್ತೇನೆ, ಭೀಮನಿಗೆ 10 ವರ್ಷ, ತನ್ನ ತಂದೆಯ ವಯಸ್ಸಿನ 1/3 ಆಗಿದ್ದರೆ ಹೀಗೆ ಕೇಳು ಬದ್ಲಿ, ಅವನ ತಂದೆಯ ವಯಸ್ಸು ಭೀಮನ ವಯಸ್ಸಿನ 3 ಇದ್ದರೆ ನಾವು ಪಟಪಟ ಉತ್ತರ ಮಾಡ್ಕೊಂಡ್ಬಿಟ್ಟಿದ್ವಿ, ಎಕ್ಸ್ ಮಗನ ವಯಸ್ಸು ಅಪ್ಪನ ವಯಸ್ಸು 3x ಅಂತಂತ ಹೇಳಿ. ಇಲ್ಲ, ಅವ್ರು ಏನ್ ಮಾಡ್ತಾರ, ಭೀಮನ ವಯಸ್ಸು ಕೊಟ್ಬಿಟ್ಟಾರ 10 ವರ್ಷ, ಈಗ ಪ್ರಸ್ತುತ 10 ವರ್ಷ, ತನ್ನ ತಂದೆಯ ವಯಸ್ಸಿನ 1/3 ಅಂತ ಮಾಡ್ಬಿಟ್ಟಾರ ಅವರು. 1/3 ಅಂದ್ರು ಅಷ್ಟ, ಆ ವಯಸ್ಸಿಗೆ 8/3 ಮಾಡ್ಕೋಬೇಕು ನಾವು, ಅಂದ್ರೆ ಅವ್ರ ಅಪ್ಪನ ವಯಸ್ಸು ಗೊತ್ತಾಗ್ತದೆ, ಅವ್ರ ತಂದೆಯವ್ರ ವಯಸ್ಸು ಗೊತ್ತಾಗ್ತದೆ. ಈಗ ನೋಡಿ, ಫಾರ್ ಎಕ್ಸಾಂಪಲ್ ತಗೊಳ್ರಿ, ಭೀಮನ ವಯಸ್ಸು ಕೊಟ್ಟಾರ ಅವರು, ಭೀಮನ ವಯಸ್ಸು ಎಷ್ಟ ನೋಡ್ರಿ, ಈಗೇನದ 10 ವರ್ಷ, ಈಗೇನ ಅಷ್ಟೇ ಹೇಳ್ತೀನಿ ನಾನು 10 ವರ್ಷ. ಅವ್ರ ತಂದೆಯ ವಯಸ್ಸು 1/3, ಇದು 10 ವರ್ಷ ಎಷ್ಟು ಅಂತಂದ್ರೆ ಅವ್ರ ಅಪ್ಪಾರ ವಯಸ್ಸಿನ 1/3 ಅಷ್ಟು ವಯಸ್ಸು, ಅಂದ್ರೆ 10 ವರ್ಷ ಇದ್ದಂಗೆ. ವಿಚಾರ ಮಾಡ್ರಿ, 1/3 ಮಾಡಿದ್ರೆ 10 ಬಂತು, ಹೌದಾ, ಭಾಗಾಕಾರ ಮಾಡಿದ 10 ಬಂತು. ಈ 10 ಬಂದಿದ್ದಕ್ಕೆ ನಾವು 3 ಮಾಡಿ ಗುಣಿಸ್ಬಿಟ್ರೆ, ಈ ಭಾಗಾಕಾರ ಕ್ರಿಯೆ ಅದಲ್ಲ, ಇದು 1/3 ಅದಲ್ಲ, ಇದು ಗುಣಾಕಾರ ಕನ್ವರ್ಟ್ ಮಾಡ್ಬಿಟ್ರೆ ಅವ್ರ ಅಪ್ಪಾರ ವಯಸ್ಸು ಗೊತ್ತಾಗ್ಬಿಡ್ತದೆ. ಹೆಂಗ 10 ಅಂದ್ರೆ ಏನಿದು ಉತ್ತರ? 1/3 10 ಇದು. ಅವ್ರ ಅಪ್ಪಾರ ವಯಸ್ಸಿನ ಎಷ್ಟೋ 1/3 ಎಕ್ಸ್ ಇದ್ದಿದ್ರ ಉತ್ತರ 10 ಬಂದದ, ಹೌದಾ. ಈಗ ನೋಡ್ರಿ, ಇವ್ರ ಅಪ್ಪಾರ ವಯಸ್ಸು ಎಷ್ಟೋ ಅದ ಇದೆ ಎಕ್ಸ್ ಅಂತ ತಗೊಂಡ್ವಿ, ಇದರ 1/3 ಮಾಡಿದಾಗ 10 ಉತ್ತರ ಬಂದದ, 10 ಉತ್ತರ ಕೊಟ್ಟಾರೆ. ಈಗ ನಾವು ಎಕ್ಸ್ ಕಂಡು ಹಿಡ್ಕೋಬೇಕು ಫಸ್ಟ್, ಯಾಕಂದ್ರೆ ಅವ್ರ ಅಪ್ಪಾರ ವಯಸ್ಸು ಗೊತ್ತಾಗ್ಬೇಕಲ್ಲ. ಹಂಗಾರೆ ಎಕ್ಸ್ ಡಿವೈಡೆಡ್ ಬೈ 3 = 10 ಆಗ್ತದ, ಹೌದಾ. ಎಕ್ಸ್ ಈಕ್ವಲ್ ಟು 10 × 3, ಇದರ ಭಾಗಾಕಾರ ಇದ್ದ ಬಂದ್ರೆ ಅದು ಗುಣಾಕಾರ ಆಗ್ತದೆ ಆಟೋಮೆಟಿಕ್ ಆಗಿ, ಎಷ್ಟು ಬಂತು? 30 ಬಂತು. ಹಾಗಾಗಿ ಭೀಮನ ತಂದೆ, ಇವ್ರ ತಂದೆ ವಯಸ್ಸು ಎಷ್ಟಾಯ್ತು? ತಂದೆ ವಯಸ್ಸು 30 ಆಯ್ತು. ನೋಡ್ರಿ, 1/3 ಅಂತ ಕೊಟ್ರೆ ಈ ಕೊಟ್ಟಿರ್ತಕ್ಕ ವಯಸ್ಸು ಅವ್ರ ಅಪ್ಪನ ವಯಸ್ಸಿನ 1/3 ಅದ ಅಂತಂದ್ರೆ ಅದರ್ಥ ಏನ್ ಗೊತ್ತಾ, ಕೊಟ್ಟಿರ್ತಕ್ಕಂಥ ವಯಸ್ಸಿನ 3 ಅವ್ರ ಅಪ್ಪಾರ ವಯಸ್ಸು ಅದ ಅಂದಂಗ. 1/3 ಅಂದ್ರೆ ಒಂದ, ಆ ತಂದೆಯ ವಯಸ್ಸು ಆ ಹುಡುಗನ ವಯಸ್ಸಿಗಿಂತ 3 ಅದೇ ಅಂದ್ರೆ ಒಂದ, ತಂದೆ ವಯಸ್ಸಿನ 1/3 ಅದಾನ ಅವ್ರ ಮಗ ಅಂತಂದ್ರು ಒಂದೇ, ಅವ್ರ ಮಗನ ವಯಸ್ಸಿನ 3 ಅವ್ರ ತಂದೆಯವ್ರ ವಯಸ್ಸೈತೆ ಅಂತಂದ್ರು ಒಂದೇ. ಎರಡು ಹಿಂಗೆ ಸ್ವಲ್ಪ ಟ್ವಿಸ್ಟ್ ಮಾಡ್ತಾರೆ, ಇದನ್ನ ನಾವು ತಲೆ ಇಟ್ಕೋಬೇಕು. 1/3 ಅಂತ ಕೊಟ್ರು, 1/4 ಅದಾನ ಅಂತ ಕೊಟ್ರೆ ಆ ಮಗನ ವಯಸ್ಸಿನ 4 ಅವ್ರ ಅಪ್ಪ ಅದಾನ ಅಂದಂಗೆ. ಈ ರೀತಿಯಾದಂಥ ಪ್ರಶ್ನೆಗಳು ಬರ್ತಾವ ನಮಗಿಲ್ಲಿ, ಮುಗ್ದಾಯ್ತಾ. ಈಗ ಭೀಮನ ವಯಸ್ಸು 10 ವರ್ಷ ಆಯ್ತು, ತಂದೆ ವಯಸ್ಸು 30 ಆಯ್ತು, ಯಾಕೆಂದ್ರಿ 1/3 ಅದ, ಇದನ್ನ ಗುಣಾಕಾರ ಮಾಡ್ಕೊಂಡ್ಬಿಟ್ಟು 10 ಗುಂಡ್ಲೆ 3 ಮಾಡ್ಕೊಂಡ್ರೆ 30 ಬಂತು, ಅದು ಅವ್ರ ತಂದೆ ವಯಸ್ಸಾಯ್ತು. ಇಲ್ಲಿಗೆ ಪ್ರಶ್ನೆ ಮುಗಿಲಿಲ್ಲ, ಮುಂದೇನಿದೆ, ಎಷ್ಟು ವರ್ಷದ ನಂತರ ಅವನ ತಂದೆಯ ವಯಸ್ಸು ಭೀಮನ ವಯಸ್ಸಿನ 2 ಆಗುತ್ತದೆ? ಇಲ್ಲ ನಮ್ಗೆ ಇಷ್ಟು ವರ್ಷ ಅಂತ ಕೊಟ್ಟಿಲ್ಲ. ಫಾರ್ ಎಕ್ಸಾಂಪಲ್, ಈಗ ಅವನ ವಯಸ್ಸು 10 ಅಂತ ಕೊಟ್ಟಾರ, 10 ವರ್ಷದ ನಂತರ ಅಂತಂದ್ರ 10+10 = 20 ಅಂತ ಹೇಳ್ತಿದ್ವಿ ನಾವು. ಅವ್ರೇನ್ ಮಾಡ್ಯಾರ, ಎಷ್ಟೋ ವರ್ಷ ಅಂತ ಹೇಳ್ಯಾರ. ಹಾಗಾಗಿ ಏನಾಗ್ತದ, ಇಲ್ಲಿ ಭೀಮನ ವಯಸ್ಸು, ಭೀಮನ 10 ವರ್ಷದ ನಂತರ ಅಥವಾ ಭೀಮನ ಎಕ್ಸ್ ವರ್ಷದ ನಂತರ ವಯಸ್ಸು, ಯಾಕಂದ್ರೆ ಎಷ್ಟು ವರ್ಷ ಅಂತ ಹೇಳಿಲ್ಲ ಅವ್ರೇ, ಎಷ್ಟು ವರ್ಷದ ನಂತರ ಅಂತ ಅವ್ರನ್ನ ನಾನು ಪ್ರಶ್ನೆ ಮಾಡಿದ್ರಿಂದ ಎಕ್ಸ್ ವರ್ಷದ ನಂತರ ಅಂತ ಹಾಕಿದಾಗ ಉತ್ತರ ಏನ್ ಬರ್ತದೆ, 10+X ಏನಾಯ್ತು, ಭೀಮನ ವಯಸ್ಸು. ತಂದೆ ವಯಸ್ಸು 30+X, ಯಾಕಂದ್ರಿ 30 ವರ್ಷಕ್ಕೆ ಎಷ್ಟು ವರ್ಷದ ನಂತರ ಗೊತ್ತಿಲ್ಲ, ಅಷ್ಟು ವರ್ಷದ ನಂತರ ಡಬಲ್ ಆಗ್ಬೇಕು ಅದು. ಈಗ ಆಗಲೇ ಮಾಡಿದ್ರೆ ಹಂಗೆ ಮಾಡ್ಕೊಂಡು 10+X = 30+X. ಪ್ರಶ್ನೆ ಕೇಳೋರು, ಎಷ್ಟು ವರ್ಷದ ನಂತರ ಅವನ ತಂದೆಯ ವಯಸ್ಸು ಭೀಮನ ವಯಸ್ಸಿನ 2 ಆಗುತ್ತದೆ? ತಂದೆಯ ವಯಸ್ಸು ಇದು ಭೀಮನ ವಯಸ್ಸು, ತಂದೆಯ ವಯಸ್ಸು ಭೀಮನ ವಯಸ್ಸಿನ ಎಷ್ಟಾಗಬೇಕು? 2 ಆಗುತ್ತದೆ. ಅಂದ್ರೆ ಯಾರ ವಯಸ್ಸಿನ 2 ಆಗ್ಬೇಕು? ಅದು ಭೀಮನ ವಯಸ್ಸಿನ 2 ಆಗ್ಬೇಕಲ್ಲ, ಅದಕ್ಕೆ ಈ ಕಡೆ 2 ಹಾಕೊಂಡೆ. ಈಗ ನೋಡ್ರಿ, ಸಿಂಪ್ಲಿಫಿಕೇಶನ್ ಮಾಡ್ರಿ, 2 × 10 = 20, 2 × x + ಇದ ಪ್ಲಸ್ ಹಾಕಿದೆ, 2 × x = 2x, ಇದು 30+X, ಹೌದಾ, 30+X.
ಈಗ ನೋಡ್ರಿ, ಸಜಾತಿ ಅಕ್ಷರಗಳನ್ನು ಒಂದೆಡೆ ಮಾಡ್ರಿ, ವಿಜಾತಿ ಅಕ್ಷರಗಳು ಸಜಾತಿ ಅಕ್ಷರಗಳನ್ನು ಒಂದ್ ಕಡೆ ಮಾಡ್ರಿ. ಇಲ್ಲಿ ವಿಜಾತಿ ಅಕ್ಷರಗಳಿಲ್ಲ, ಸಜಾತಿ ಅಕ್ಷರಗಳನ್ನು ಒಂದ್ ಕಡೆ ಮಾಡ್ಕೊಡ್ರಿ. ಆದಷ್ಟು ದೊಡ್ಡ ಸಂಖ್ಯೆ ಇರುವ ಕಡೆ ಚಿಕ್ಕ ಸಂಖ್ಯೆನ ಟ್ರಾನ್ಸ್ಫರ್ ಮಾಡ್ರಿ. ನೋಡ್ರಿ ಇಲ್ಲಿ 2x ಅದ, x ಈ ಕಡೆ ಕಳಿಸ್ರಿ. ಇಲ್ಲಿ 30 ಅದ, 20 ಈ ಕಡೆ ಕಳಿಸ್ರಿ. ನೋಡ್ರಿ 2x ಮೈನಸ್ ಎಕ್ಸ್, 2x ಪ್ಲಸ್ ಎಕ್ಸ್ ಇದ್ದ ಈ ಕಡೆ ಬಂದ್ರೆ ಮೈನಸ್ ಎಕ್ಸ್ ಆತ. 30 ಇದ್ದಂಗ ಹೇಳ್ರಿ, ಏನಿಲ್ಲ ಅಂದ್ರೆ ಪ್ಲಸ್ ಇದ್ದಂಗ. ಪ್ಲಸ್ 20 ಇದ್ದ ಈ ಕಡೆ ಬಂದ್ರೆ ಮೈನಸ್ 20. 2x ನಾಗ ಎಕ್ಸ್ ಹೋದ್ರೆ ಎಕ್ಸ್, 30 ಹೋದ್ 20 ಹೋದ್ರೆ 10, 10. ಇದರ ಅರ್ಥ ಏನು? ಭೀಮನ ತಂದೆ ವಯಸ್ಸು, ಭೀಮನ ವಯಸ್ಸಿಗೆ ಎರಡರಷ್ಟು ಯಾವಾಗ ಆಗ್ತಾ ಇದ್ರೆ 10 ವರ್ಷದ ನಂತರ ಆಗ್ತದೆ. 10 ವರ್ಷದ ನಂತರ ಭೀಮನ ತಂದೆ ವಯಸ್ಸು ಭೀಮನ ವಯಸ್ಸಿನ ಎರಡು ಪಟ್ಟು ಆಗ್ತದೆ. ಉದಾಹರಣೆ ತಗೊಂಡಾಗ 10 + 10 ಮಾಡಿ ನೋಡ್ಲಿ, 10 ವರ್ಷದ ನಂತರ ಬಂದದ. ಇದೇನಂದ್ರೆ ನಾವು ಭೀಮನ್ ಎಕ್ಸ್ ವರ್ಷದ ನಂತರ ಅಂತ ಹೇಳಿ, ಈಗ ಭೀಮನ ವಯಸ್ಸು ಹತ್ತದ, ಎಕ್ಸ್ ಬಂದಲ್ಲ ಏನ್ ಬಂದದ 10 ವರ್ಷದ ನಂತರ ಅಂತ ಬಂದದ. ಎಷ್ಟಾಯ್ತು? 20 ಆಯ್ತು. 10 ವರ್ಷದ ಭೀಮ ಇನ್ 10 ವರ್ಷ ಬಿಟ್ಟಾಗ ಎಷ್ಟು ವರ್ಷವಾಗ್ತಾನೆ? 20 ವರ್ಷವಾಗ್ತಾನೆ. ಅವ್ರ ತಂದೆ ವಯಸ್ಸು 30 ಅದ, ಎಕ್ಸ್ ಬಂದಲ್ಲಿ 10 ಹಾಕ್ರಿ, 40 ಆಯ್ತು. ಭೀಮನ ತಂದೆ ಈಗ 30 ವರ್ಷದವ್ರ, 10 ವರ್ಷ ಬಿಟ್ಮೇಲೆ ಅವ್ರ ವಯಸ್ಸು ಏನಾಗ್ತದೆ? 40 ಆಗ್ತದ. ಮಗನ ವಯಸ್ಸು 20 ಆಗ್ತದ, ಅಪ್ಪನ ವಯಸ್ಸು 40 ಆಗ್ತದ. ಪ್ರಶ್ನೆ ಏನ್ ಕೇಳ್ಯಾರ, ಎಷ್ಟು ವರ್ಷದ ನಂತರ ಅವರ ತಂದೆಯ ವಯಸ್ಸು ಭೀಮನ ವಯಸ್ಸಿನ ಎರಡರಷ್ಟು ಆಗ್ತದೆ ಅಂತ ಹೇಳಿ. ಮಗನ ವಯಸ್ಸು 20, ಅಪ್ಪನ ವಯಸ್ಸು 40. ಹಾಗಾಗಿ ಮಗನ ವಯಸ್ಸಿನಕ್ಕಿಂತ ಅಪ್ಪನ ವಯಸ್ಸು ಎರಡು ಪಟ್ಟಾಯ್ತು. ಯಾವಾಗಾಯ್ತು? 10 ವರ್ಷದ ನಂತರ ಆಯ್ತು. ಉತ್ತರ 10 ವರ್ಷ ನಮ್ದು. ಇದು ನಾವು ಹಂಗೆ ತಾಳೆ ನೋಡ್ಕೊಂಡ್ವಿ. 30 ಗೆ 10 ಕೂಡಿಸಿದಾಗ ಏನಾಗ್ತದೆ? 40 ಬರ್ತದೆ. ಹೌದಾ? ಹಾಗಾಗಿ ಬಂದಿರತಕ್ಕಂಥ ಉತ್ತರ ಸರಿಯಾಗಿದೆ. ಇದು PSI ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಆತ್ಮೀಯರೇ, ಹೀಗೆ ಹಲವಾರು ಪರೀಕ್ಷೆಗಳು ಹಲವಾರು ರೀತಿಯ ಪ್ರಶ್ನೆಗಳನ್ನು ತಂದಿರ್ತಾವ. ಅವುಗಳಲ್ಲಿ ಅತ್ಯಂತ ಮುಖ್ಯವಾಗಿ ಪರೀಕ್ಷೆಗಳಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನು ಇಲ್ಲಿ ಬಿಡಿಸಿದ್ದೇನೆ ನಾನು. ತಾವು ಕೂಡ ಹಲವಾರು ಪ್ರಶ್ನೆ ಪತ್ರಿಕೆಗಳನ್ನು ರೆಫರ್ ಮಾಡ್ರಿ, ಓದ್ರಿ, ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ವಿಜೇತರಾಗ್ರಿ ಅಂತಕ್ಕಂಥ ಮಾತನ್ನು ತಿಳಿಸ್ತಾ, ಈ ಒಂದು ಏಜ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬಗ್ಗೆ ತಾವು ಕೇಳಿದ್ರಿ, ಅದಕ್ಕೆ ನನ್ನಿಂದ ಆಗಿರ್ತಕ್ಕಂಥ ಸಹಾಯವನ್ನು ನಾನು ಇಲ್ಲಿ ಮಾಡಿದ್ದೇನೆ. ತಾವು ಇನ್ನೂ ಹೆಚ್ಚೆಚ್ಚು ಈ ಒಂದು ವಿಡಿಯೋಗಳನ್ನು ನೋಡ್ರಿ, ಲೈಕ್ ಆ್ಯಂಡ್ ಶೇರ್ ಮಾಡ್ರಿ, ಹಾಗೂ ತಮ್ಮ ಫ್ರೆಂಡ್ಸ್ಗಳಿಗೂ ಈ ಒಂದು ಲಿಂಕ್ಗಳನ್ನು ಶೇರ್ ಮಾಡ್ರಿ, ಅವರನ್ನು ಕೂಡ ಸಬ್ಸ್ಕ್ರೈಬ್ ಆಗುವಂತ ಹೇಳ್ರಿ. ಇದರಿಂದ ನನಗೂ ಉತ್ಸುಕತೆ ಜಾಸ್ತಿ ಬರ್ತದೆ, ಹಾಗೂ ಹೆಚ್ಚೆಚ್ಚು ವಿಡಿಯೋಗಳನ್ನು ನಾನು ತಮಗೆ ಬಿಡ್ತೇನೆ. ತಮ್ಮ ವಿಚಾರಗಳನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ ನನಗೆ. ಈ ರೀತಿಯಾದಂಥ ಹಲವಾರು ವಿಚಾರಗಳನ್ನು ತಾವು ನಾನು ತಿಳಿಸಿದ್ದೆ, ಆದರೆ ನನ್ನ ವಿಡಿಯೋಗಳನ್ನು ನಾನು ಇನ್ನೂ ಇಂಪ್ರೂವ್ ಮಾಡ್ಕೋತೇನೆ. ಹಾಗೂ ತಮಗೂ ಕೂಡ 10 ಹಲವಾರು ಹೆಚ್ಚು ಪ್ರಶ್ನೆಗಳನ್ನು ನನಗೆ ತಿಳಿಯುವಂಥ ಪ್ರಶ್ನೆಗಳನ್ನು ನಾನು ಇಲ್ಲಿ ಓದಿ ಮಾಡಿ ತಿಳಿದುಕೊಂಡು ಅವುಗಳನ್ನು ತಮಗೆ ತಿಳಿಸುವ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ. ಹಾಗಾಗಿ ತಮ್ಮ ಒಂದು ಪ್ರೋತ್ಸಾಹ ನನಗೆ ಇದೇ ರೀತಿ ಇರಲಿ ಅಂತಕ್ಕಂಥ ಮಾತನ್ನು ತಿಳಿಸ್ತಾ, ಚಂದ್ರಕಾಂತ್ ಇನಾಮದಾರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಈ ಒಂದು ವಿಡಿಯೋಗಳನ್ನು ಲೈಕ್ ಆ್ಯಂಡ್ ಶೇರ್ ಮಾಡಿರಿ ಅಂತ ಮಾತನ್ನು ಹೇಳ್ತಾ ನಾನು ಈ ಒಂದು ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.